Hi guys, welcome back to our YouTube channel Fit in Kudla. ಫಸ್ಟ್ ಆಫ್ ಆಲ್ ನಾವು ಇವತ್ತು ತಗೊಂಡಿರುವ ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ ವ್ಯಾಕ್ಸಿನೇಷನ್ ಅಂತ ಹೇಳಿದ್ರೆ ನಾವು ಏನು ಅಂತ ಹೇಳಿ ಫಸ್ಟ್ ಆಫ್ ತಿಳ್ಕೊಳ್ಬೇಕು. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರು ಹೊಸೊಬ್ಬರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನಾದರೂ ಡೌಟ್ಸ್ ಇದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮೊದಲನೇದಾಗಿ ನಾವು ವ್ಯಾಕ್ಸಿನೇಷನ್ ಅಂತ ಹೇಳಿದ್ರೆ ಏನು ಅಂತ ಹೇಳಿ ತಿಳ್ಕೊಳ್ಬೇಕಾಗ್ತದೆ. ಪಪ್ಪಿಯನ್ನು ಯಾವುದೇ ರೀತಿಯ ಇನ್ಫೆಕ್ಷನ್ ಅಥವಾ ವೈರಸ್ ನಿಂದ ತೊಂದರೆ ಆಗದ ಹಾಗೆ ನಾವು ತಗೊಳ್ಳುವಂತಹ ಪ್ರಿಕಾಕ್ಷನ್ ಅಂತ ಹೇಳಿ ಹೇಳ್ಬೋದು ಫ್ರೆಂಡ್ಸ್. ಪಪ್ಪಿಗಳಿಗೆ ವ್ಯಾಕ್ಸಿನ್ ಅಂತ ಹೇಳುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ ಫ್ರೆಂಡ್ಸ್. ಯಾಕೆಂತ ಹೇಳಿದ್ರೆ ಪಪ್ಪಿಗಳಿಗೆ ಪಾರ್ವೋ ವೈರಸ್, ಡಿಸ್ಟೆಂಪರ್, ಹಾಗೆ ಅದೇ ರೀತಿ ರೇಬಿಸ್ ಅಟ್ಯಾಕ್ ಆಗುವ ಚಾನ್ಸ್ ಇರ್ತದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅದಕ್ಕೆ ಇಮ್ಯುನಿಟಿ ಪವರ್ ಜಾಸ್ತಿ ಬೇಕಾಗ್ತದೆ. ಇಮ್ಯುನಿಟಿ ಪವರ್ ಜಾಸ್ತಿ ಬೇಕು ಅಂತ ಹೇಳಿದ ಪಕ್ಷದಲ್ಲಿ ವ್ಯಾಕ್ಸಿನ್ ಅನ್ನು ಕರೆಕ್ಟ್ ಟೈಮಿಗೆ ನಾವು ಮೇಂಟೈನ್ ಮಾಡಬೇಕಾಗ್ತದೆ. ಅದೇ ರೀತಿ ಫ್ರೆಂಡ್ಸ್ ಏನಂತ ಹೇಳಿದ್ರೆ ಪಪ್ಪಿಗೆ ಅಂದ್ರೆ ನಿಮ್ಮ ಮನೆಯಲ್ಲಿ ಹುಟ್ಟಿರುವಂತಹ ಪಪ್ಪಿ ಆಗಿರ್ಬೋದು ಅಥವಾ ನೀವು ಪರ್ಚೇಸ್ ಮಾಡಿದ ಪಪ್ಪಿ ಆಗಿರ್ಬೋದು, ನೀವು 20 to 30 ಡೇಸ್ ಆಗುವಾಗ ನೀವು ನಿಮ್ಮ ಹತ್ತಿರದ ಡಾಕ್ಟರ್ ಅನ್ನು ವಿಸಿಟ್ ಮಾಡಬೇಕಾಗ್ತದೆ. ಸೊ ಅಲ್ಲಿ ಕರೆಕ್ಟ್ ಇನ್ಫಾರ್ಮೇಶನ್ ಅಂದ್ರೆ ಯಾವ ವ್ಯಾಕ್ಸಿನ್ ಮಾಡಬೇಕು ಏನು ಅಂತ ಹೇಳಿ ಕರೆಕ್ಟ್ ಇನ್ಫಾರ್ಮೇಶನ್ ತಗೊಳ್ಬೇಕಾಗ್ತದೆ ಫ್ರೆಂಡ್ಸ್. ಪಪ್ಪಿಗೆ ಫೀವರ್ ಇದ್ದಾಗ ಯಾವುದೇ ಕಾರಣಕ್ಕೂ ವ್ಯಾಕ್ಸಿನೇಷನ್ ಮಾಡ್ಲಿಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ನೀವು ಒಂದು ವೇಳೆ ಮಾಡಿಸಿದ್ರು ಅದರಿಂದ ಯಾವುದೇ ರೀತಿಯ ಪ್ರಯೋಜನ ಆಗುದಿಲ್ಲ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ಫೀವರ್ ಇದ್ದಾಗ ಯಾವುದೇ ಕಾರಣಕ್ಕೂ ವ್ಯಾಕ್ಸಿನ್ ಮಾಡಿಸ್ಬೇಡಿ ಫ್ರೆಂಡ್ಸ್. ನೀವು ನೆನಪಿಲ್ಲಿ ಇಟ್ಕೊಳ್ಬೇಕಾಗಿರುವಂತದ್ದು ಒಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದ್ರೆ, ನೀವು ವ್ಯಾಕ್ಸಿನ್ ಮಾಡೋ ಮೊದಲು ಎಂತ ಅಂತ ಹೇಳಿ ಈ ರೀತಿಯ ಒಂದು ರೆಕಾರ್ಡ್ ಅನ್ನು ಮೇಂಟೈನ್ ಮಾಡಬೇಕಾಗ್ತದೆ. ಇದರಲ್ಲಿ ಏನಿರ್ತದೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ಸೊ ನಿಮಗೆ ಪೆಟ್ ನೇಮ್ ಆಕ್ಚುಲಿ ಅಗತ್ಯ ಇರಲ್ಲ, ಬಟ್ ಏನು ಅಂತ ಹೇಳಿದ್ರೆ ಡೇಟ್ ಆಫ್ ಬರ್ತ್ ನಿಮಗೆ ಮಸ್ಟ್ ಆಗಿರ್ತದೆ. ಯಾಕೆಂತ ಹೇಳಿ ನಿಮಗೆ ಒಂದೊಂದು ವ್ಯಾಕ್ಸಿನ್ ಮಾಡಬೇಕು ಅಂತ ಹೇಳಿದ್ರೆ ಅದು ಹುಟ್ಟಿದ ದಿನ ಯಾವಾಗ ಅಂತ ಹೇಳಿ ನಿಮಗೆ ಬೇಕೇ ಬೇಕಾಗ್ತದೆ. ಸೊ ಅದಕ್ಕೋಸ್ಕರ ನೀವು ಅದನ್ನ ಫಿಲ್ ಮಾಡಬೇಕಾಗ್ತದೆ ಫ್ರೆಂಡ್ಸ್. ಆಫ್ಟರ್ ವರ್ಸ್ ಏನು ಅಂತ ಹೇಳಿದ್ರೆ ಇದರಿಂದ ಬೆನಿಫಿಟ್ ಅಂತ ಹೇಳಿದ್ರೆ ಡಿವಾರ್ಮಿಂಗ್ ಯಾವಾಗ ಮಾಡಿದ್ದು ಅದನ್ನ ಮೆನ್ಷನ್ ಮಾಡ್ಲಿಕ್ಕೆ ಇರ್ತದೆ. ನೆಕ್ಸ್ಟ್ ಡಿವಾರ್ಮಿಂಗ್ ಯಾವಾಗ ಅಂತ ನಿಮಗೆ ಇದರಲ್ಲಿ ಕ್ಯಾಲ್ಕುಲೇಷನ್ ಮಾಡಬಹುದು. ಅದೇ ರೀತಿ ಡಾಕ್ಟರ್ನವರು ವ್ಯಾಕ್ಸಿನ್ ಮಾಡ್ತಾರೆ. ವ್ಯಾಕ್ಸಿನ್ ಮಾಡಿದಾಗ ಆ ಬಾಟಲ್ ಅಲ್ಲಿ ಅಂದ್ರೆ ವ್ಯಾಕ್ಸಿನ್ ಅಲ್ಲಿ ಸ್ಟಿಕ್ಕರ್ ಏನಿದೆ, ಸೊ ಆ ಸ್ಟಿಕ್ಕರ್ ಅನ್ನು ಡಾಕ್ಟರ್ಸ್ನವರು ತೆಗೆದು ಇಲ್ಲಿ ಅಂಟಿಸುವಂತದ್ದು. ಸೊ ಹೀಗೆ ಮಾಡಿದಾಗ ನಿಮಗೆ ಎಂತ ಅಂತ ಹೇಳಿ ಇಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ ನೋಡಿ, ಏನಂತ ಹೇಳಿದ್ರೆ ಡ್ಯೂ ಡೇಟ್ ಅಂದ್ರೆ ಈಗ ವ್ಯಾಕ್ಸಿನ್ ಯಾವಾಗ ಮಾಡಿದ್ದು ಅದ್ರ ನೆಕ್ಸ್ಟ್ ಡ್ಯೂ ಡೇಟ್ ಅಂತ ಹೇಳಿ ನೆಕ್ಸ್ಟ್ ಯಾವಾಗ ವ್ಯಾಕ್ಸಿನ್ ಮಾಡ್ಲಿಕ್ಕೆ. ಸೊ ಈ ರೀತಿಯ ಇನ್ಫಾರ್ಮೇಶನ್ ಎಲ್ಲ ಇದರಲ್ಲಿ ಸಿಗ್ತದೆ ಫ್ರೆಂಡ್ಸ್. ಇದನ್ನ ನೀವು ಮೇಂಟೈನ್ ಮಾಡೋದ್ರಿಂದ ನಿಮ್ಮ ಪಪ್ಪಿ ನೆಕ್ಸ್ಟ್ ವ್ಯಾಕ್ಸಿನ್ ಯಾವಾಗ ಅಂತ ಹೇಳಿದ್ರೆ ನಿಮಗೆ ಫೈಂಡ್ ಔಟ್ ಮಾಡಬಹುದು ಫ್ರೆಂಡ್ಸ್. ಯಾವ ಟೈಮ್ ಅಲ್ಲಿ ಯಾವ ವ್ಯಾಕ್ಸಿನ್ ಮಾಡಬೇಕು ಅಂತ ಹೇಳಿ ನಿಮಗೆ ಒಂದು ಕನ್ಫ್ಯೂಷನ್ ಇರ್ಬೋದು ಫ್ರೆಂಡ್ಸ್. ಅದಕ್ಕೋಸ್ಕರ ಏನಂತ ಹೇಳಿ ನೀವು ಸ್ಟಾರ್ಟಿಂಗ್ ಅಲ್ಲಿ ಆಕ್ಚುಲಿ ಡಾಕ್ಟರ್ ವಿಸಿಟ್ ಮಾಡಲೇಬೇಕಾಗ್ತದೆ. ಸೊ ಎಂತಂದ್ರೆ ಈ ವ್ಲಾಗ್ ಏನಿದೆ, ಸೊ ಇದು ನನಗೆ ಗೊತ್ತಿದ್ದಷ್ಟು ಮಟ್ಟಿಗೆ ನಾನು ಇನ್ಫಾರ್ಮೇಶನ್ ಕೊಡುವಂತದ್ದು. ಹಾಗೆ ನೀವು ನಿಮ್ಮ ಹತ್ತಿರದ ಡಾಕ್ಟರ್ ಅನ್ನು ವಿಸಿಟ್ ಆಗಿ ಸೊ ಅಲ್ಲಿ ನೀವು ಕ್ಲಿಯರ್ ಕಟ್ ಇನ್ಫಾರ್ಮೇಶನ್ ತಗೊಂಡು ವ್ಯಾಕ್ಸಿನ್ ಮಾಡಬಹುದು ಫ್ರೆಂಡ್ಸ್. ಪಪ್ಪಿಗೆ 20 to 30 ಡೇಸ್ ಆದ ಕೂಡಲೇ ಏನು ಅಂತ ಹೇಳಿ ಪಪ್ಪಿ ಡಿಪಿ ಅನ್ನು ಹಾಕಬೇಕಾಗ್ತದೆ. ಪಪ್ಪಿ ಡಿಪಿ ಹಾಕೋದ್ರಿಂದ ವಾಕಿಂಗ್ ಕರ್ಕೊಂಡು ಹೋಗುವಾಗ ಇನ್ಫೆಕ್ಷನ್ ಆಗೋ ಚಾನ್ಸ್ ಇರುತ್ತೆ, ಅದನ್ನ ನೀವು ಕಂಟ್ರೋಲ್ ಮಾಡಬಹುದು ಫ್ರೆಂಡ್ಸ್. ಅದೇ ರೀತಿ ಪಪ್ಪಿಗೆ 45 ಡೇಸ್ ಆಗಿದ ಕೂಡಲೇ, ಹುಟ್ಟಿದ್ರಿಂದ 45 ಡೇಸ್ ಆಗಿದ ಕೂಡಲೇ ಮೆಗಾ 5 ಇಲ್ಲಾಂದ್ರೆ ಮೆಗಾ 6 ಅನ್ನು ಕೊಡುವಂತದ್ದು. 60 ಡೇಸ್ ಆದ ಕೂಡಲೇ ನಾವು ಯಾವಾಗ್ಲೂ ARV ಅನ್ನು ಕೊಡುವಂತದ್ದು. 75 ಡೇಸ್ ಆಗಿದ ಕೂಡಲೇ ಮೆಗಾ 6 ಅನ್ನು ಕೊಡುವಂತದ್ದು. 95 ಡೇಸಿಗೆ ARV ಅನ್ನು ನಾವು ಕೊಡುವಂತದ್ದು. ಅದರ ನಂತರ ಯಾವ ವ್ಯಾಕ್ಸಿನ್ ಮಾಡಬೇಕು ಅಂತ ಹೇಳಿ ಇಯರ್ಲಿ ಒನ್ಸ್ ಕೊಟ್ಟರು ಸಾಕು ಫ್ರೆಂಡ್ಸ್. ಮೆಗಾ 5 or 6 ಅಂತ ಹೇಳಿದ್ರೆ ಏನು ಅಂತ ಹೇಳಿ ನಿಮಗೆ ಒಂದು ಕ್ವಶನ್ಸ್ ಬರ್ಬೋದು ಫ್ರೆಂಡ್ಸ್. 5 ವೆರೈಟೀಸ್ ಆಫ್ ವೈರಸ್ಗೆ ಒಂದು ವ್ಯಾಕ್ಸಿನ್ ಅಲ್ಲಿ ಕೊಡುವಂತದ್ದು, ಹೆಚ್ಚಾಗಿ 2 ಡೋಸ್ ಕೊಡುವಂತದ್ದು, ಮತ್ತೆ ಡಾಕ್ಟರ್ ಮೇಲೆ ಡಿಪೆಂಡ್ ಆಗಿರ್ತದೆ ಫ್ರೆಂಡ್ಸ್. ಕೆಲವು ಡಾಕ್ಟರ್ 3 ಡೋಸ್ ಅನ್ನು ಹಾಕುವಂತದ್ದು, ಹಾಗೆ ಇನ್ನು ಕೆಲವರು ಏನು ಅಂತ ಹೇಳಿದ್ರೆ ಒಂದೇ ದಿನ 2 ಡೋಸ್ ಅನ್ನು ಕೊಡ್ತಾನೆ. ಅಂದ್ರೆ ಹೇಗೆ ಅಂತ ಹೇಳಿದ್ರೆ ಮೆಗಾ 5 or 6 ಮತ್ತೆ ARV ಅನ್ನು ಒಟ್ಟಿಗೆ ಕೊಡುವಂತದ್ದು. ಅದು ಏನು ಅಂತ ಹೇಳಿದ್ರೆ ಫ್ರೆಂಡ್ಸ್ ಡಾಕ್ಟರ್ ಮೇಲೆ ಡಿಪೆಂಡ್ ಆಗಿರ್ತದೆ. ಸೊ ಇದಿಷ್ಟು ಇವತ್ತು ವ್ಯಾಕ್ಸಿನ್ ಬಗ್ಗೆ ಇನ್ಫಾರ್ಮೇಶನ್ ಆಗಿರ್ತದೆ ಫ್ರೆಂಡ್ಸ್. ಇನ್ನು ನಿಮಗೆ ಮುಂದೆ ಒಳ್ಳೊಳ್ಳೆ ವಿಡಿಯೋಸ್ ನಾನು ನಿಮಗೆ ಹಾಕ್ತಾ ಹೋಗ್ತೇನೆ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಥ್ಯಾಂಕ್ಸ್.